ಹಲೋ ನಮಸ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋನಲ್ಲಿ ನಾವು ಐಫೋನ್ 10X ಮ್ಯಾಕ್ಸ್ ಗೋಲ್ಡ್ ವೇರಿಯಂಟ್ನ ಅನ್ಬಾಕ್ಸಿಂಗ್ ವಿಡಿಯೋ ನೋಡೋಣ. ಇದು ನನ್ನ ಮೊದಲನೇ ಐಫೋನ್ ಆಗಿರೋದ್ರಿಂದ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನೋಡೋಣ ಐಫೋನ್ ಹೇಗಿರುತ್ತೆ ಅಂತ. ಬನ್ನಿ ಶುರು ಮಾಡೋಣ. ನೀವು ನೋಡ್ತಿದ್ದೀರಾ ಐಟೆಕ್. ಫೋನ್ ಬಂದು 6.5 ಇಂಚ್ ಡಯಾಗ್ನಲಿ ಇದೆ. ಇದು ಬಂದು ಗೋಲ್ಡ್ ವೇರಿಯಂಟು. ಮುಂದೆ ನಿಮಗೆ ಶೈನಿಂಗ್ ಫಿನಿಶ್ ಬರುತ್ತೆ. ಇದು ಸೂಪರ್ ರೆಟಿನಾ ಡಿಸ್ಪ್ಲೇ ಇದೆ. ಇದರಲ್ಲಿ ಹಿಂದ್ಗಡೆ 2 ಕ್ಯಾಮ್ರಾ ಬರುತ್ತೆ. ಫ್ರಂಟು 7 ಮೆಗಾಪಿಕ್ಸೆಲ್ದು ಒಂದು ಕ್ಯಾಮ್ರಾ ಸಿಗುತ್ತೆ. ಇದು ಮುಂಚೆನೇ ಹೇಳಿದಾಗೆ ಇದೊಂದು ಗೋಲ್ಡ್ ವೇರಿಯಂಟ್. ಅದ್ರ ಜೊತೆಗೆ ಒಂದು 5 ವೋಲ್ಟ್ ಅಡಾಪ್ಟರ್ ಕೂಡ ನಿಮಗೆ ಈ ಬಾಕ್ಸಲ್ಲಿ ಸಿಗುತ್ತೆ. ಇದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಅಲ್ಲ. ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಬೇಕು ಅಂತ ಹೇಳಿದ್ರೆ ನೀವು ಬೇರೆದನ್ನು ತೊಗೋಬೇಕಾಗುತ್ತೆ. ಹಾಗೆ ಈ ಬಾಕ್ಸಲ್ಲಿ ಏರ್ಪಾಡ್ಸ್ ವಿತ್ ಲೈಟ್ನಿಂಗ್ ಕನೆಕ್ಟರ್ ಬರುತ್ತೆ. ಸ್ನೇಹಿತರೆ, ಐಫೋನ್ 10X ಮ್ಯಾಕ್ಸಲ್ಲಿ 3.5 mm ಹೆಡ್ಫೋನ್ ಜಾಕ್ ಇಲ್ಲ. ಆದ್ದರಿಂದ ಇದನ್ನು ಲೈಟ್ನಿಂಗ್ ಕನೆಕ್ಟರ್ ಸಹಾಯದಿಂದನೇ ಕನೆಕ್ಟ್ ಮಾಡ್ಕೋಬೇಕಾಗತ್ತೆ ಅಥವಾ ವೈರ್ಲೆಸ್ ಹೆಡ್ಫೋನ್ ಯೂಸ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಒಂದು ಲೈಟ್ನಿಂಗ್ USB ಕನೆಕ್ಟರ್ ಕೂಡ ನಿಮಗೆ ಈ ಬಾಕ್ಸಲ್ಲಿ ಸಿಗುತ್ತೆ. ಈ ಕನೆಕ್ಟರಿಂದ ನೀವು ಐಫೋನ್ನ ಚಾರ್ಜ್ ಮಾಡ್ಕೋಬೋದು. ಐಫೋನ್ ಚಾರ್ಜ್ ಮಾಡೋಕ್ಕೆ 5 ವೋಲ್ಟ್ ಅಡಾಪ್ಟರ್ ಮತ್ತು ಈ ವೈರಿಂದ ಸುಮಾರು ಒಂದು 2 ಗಂಟೆ ಕಾಲ ತಗೊಳುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮಗೆ ಏನಾದ್ರು ಅನಿಸಿಕೆ ಇದ್ದಲ್ಲಿ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಈ ಐಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.